이토록 제가 이토록 제가 누가 더 이만 힘든
ಮುಖದ ಲಕ್ಷಣಗಳೆಲ್ಲ ಕಾಡಿದ ಹೂವಿನಂತಾಗಿದೆ. ನಾನು ನಿನಗೆ ಅಂದೇ ಲವ್ ಲೆಟರ್ ಕೊಟ್ಟ ದಿನ ನೀನು ನನ್ನನ್ನು ಮದುವೆ ಮಾಡಿಕೊಳ್ಳಲು ಒಪ್ಪಿಕೊಂಡಿದ್ದರೆ ಇವತ್ತು ಈ ಪ್ರತಾಪ ಸಿಂಹನ ಅರಮನೆಯ ರಾಣಿ ಆಗಿರುತ್ತಲ್ಲವೇ. ನಾಯಿ ಅಂತಾಳೆ, ಮೊದಲು ನಿನ್ನ ಮನದಲ್ಲಿರುವ ಈ ಕೆಟ್ಟ ಬುದ್ಧಿಯನ್ನು ತೆಗೆದು ಕಿತ್ತೆ ಸಾಕು. ಯಾಕಂದ್ರೆ ಅಂದು ನೀನ್ ನನ್ಗೆ ಲವ್ ಲೆಟರ್ ಕೊಟ್ಟಾಗ ನಾನಿನ ಕೆನ್ನೆಗೆ ಬಾರಿಸಿದ್ದು ಗೊತ್ತಲ್ವಾ? ನೀನು ಅವತ್ತು ನನ್ನ ಕೆನ್ನೆಗೆ ಬಾರಿಸಿದ್ದು ಗೊತ್ತು. ಈ ನೂರಾರು ಹುಡುಗಿಯರವರಿಗೆ ನನ್ನ ಮಾನವನ್ನು ತೆಗೆದಿದ್ದು ಗೊತ್ತು. ನಾನು ತೀರಿಸಿಕೊಳ್ಳಬೇಕೆಂದರು ಎಷ್ಟೇ ದಿನಗಳು ಕಾದು ಯಾವತ್ತು ಒಂಟಿಯಾಗಿ ಸಿಕ್ಕಿಲ್ಲ, ಇವತ್ತು ಒಂಟಿಯಾಗಿ ಸಿಕ್ಕಿದ್ಯಾ? ಈಗ ನನ್ನೆಲ್ಲ ಸೇಡನ್ನು ತೀರಿಸಿಕೊಂಡ ಮೇಲೆ ಈ ಜನರ ಮಧ್ಯೆ ನಿನ್ನನ್ನು ಕೈ ಬಿಡುತ್ತೇನೆ. ಎಲ್ಲೋ ಪ್ರತಾಪ, ನಿನ್ನ ಸೇಡು ತೀರೋದು ಈ ಜನ್ಮದಲ್ಲ ಸಾಧ್ಯವಿಲ್ಲ ತಿಳಿದುಕೊಂಡು ಎಂತ ಸಿಕ್ಕಿದೆ ಅಂತ ಬಲತ್ಕಾರ ಮಾಡಲು ಪ್ರಯತ್ನ ಪಟ್ಟಿದ್ದನು ಚಾದ್ರು. ನಿನ್ನೆಡೆಗೆ ಒಂದು ಬುದ್ಧಿ ಕಲಿಸಲು ನನ್ನ ಮೈದು ರಾಯ ಬಂದು ಆ ನಿನ್ನ ಮೈದಿನ ರಾಯನಿಂದ ಈ ಪ್ರತಾಪ ಸಿಂಹನಿಗೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಒಳ್ಳೆ ಮಾತಿನಿಂದರೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಗಪ್ಪಾಗಿ ನನ್ನೆಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳಲೇನು. ನಿನ್ನನ್ನು ಕೈ ಬಿಡುತ್ತೇನೆ, ಅದನ್ನೆಲ್ಲವನ್ನು ಬಿಟ್ಟು ಹಾಗೆ ಹೀಗೆ ಎಂದು ಹಾರಾಡುವುದಕ್ಕೆ ಬಂದರು. ಇದೇ ಬೀದಿಯಲ್ಲಿ ಈ ನೀನೊಟ್ಟ ಬಟ್ಟೆಯನ್ನು ಬಿಚ್ಚು ಈ ಸಾವಿರಾರು ಜನರ ಮಧ್ಯೆ ನಿನ್ನನ್ನು ಕೆಡವೆ ಈ ನಿನ್ನ ಸೀಲವನ್ನು ಸೆಳೆಯಬೇಕಾಗುತ್ತದೆ. ಬಾರಲೆ ಮರ್ಯಾದೆಯಿಂದ ದೂರ ಸರಿದು ನಿಂತು ಮಾತಾಡೋಕ್ಕೆ ದಂಡಿ ಹೆಣ್ಣನ್ನು ಬಲತ್ಕಾರ ಮಾಡಲು ಪ್ರಯತ್ನ ಪಟ್ಟ ಎಷ್ಟೋ ಗಂಡಸರು ಜೈಲು ಸೇರಿದ್ದಾರೆ, ಇನ್ನೆಷ್ಟು ಗಂಡಸರು ತಮ್ಮ ಪ್ರಾಣವನ್ನು ಕಳೆದುಕೊಂಡು ಹೋಗಿದ್ದಾರೆ. ಆದ್ದರಲ್ಲಿ ನೀನನ್ನ ಬಲತ್ಕಾರ ಮಾಡಲು ಪ್ರಯತ್ನ ಪಟ್ಟಿದ್ದಾನು ಚಾದ್ರು. ನಿನ್ನ ಪ್ರಾಣ ಹಾರೋದು ನನ್ನ ಕೈಯಲ್ಲಿ, ನೀನು ಗಂಡಸ ಆಗಿದ್ರೆ ನಿನ್ನಲ್ಲಿ ಗಂಡಸ್ತನ ತೋರಿದ್ರೆ ಬಂದು ಮುಟ್ಟಿ ಅಡೋ ಆಗಿದ್ದರೆ ಲೇರವತೆ ಗಂಡಸ್ತನದ ಗಂಡು ವಿಧವನ್ನು ಬಿತ್ತು ನೂರಾರು ಹುಡುಗರಿಗೆ ಬೆಂಡ ವಯಸ್ಸಿದ ಈ ಪ್ರತಾಪ ಸಿಂಹನಿಗೆ ಗಂಡಸಾಗಿದ್ದರೆ ಮುಟ್ಟು ನೋಡುವಲ್ಲ ಒಪ್ಪಿಸುವೇ ಈ ನಿನ್ನ ಆಟಕ್ಕೆ ಈ ನನ್ನ ಕೆಟ್ಟ ಚಟವನ್ನು ಉಪಯೋಗಿಸಿ ಈ ನಿನ್ನ ಸೀಲದ ಗದ್ದಿಗೆಯನ್ನು ನಾನು ಗುದ್ದಿ ಗದ್ದಾಗದಂತೆ ನಿನ್ನ ಹೊಟ್ಟೆಯಲ್ಲಿ ಈ ಪ್ರತಾಪ ಸಿಂಹನ ಪ್ರತಿಬಿಂಬವನ್ನು ಬೇಯಿಸಲಿಲ್ಲ. ನನ್ನ ಹೆಸರು ಪ್ರತಿರತೆಯಲ್ಲಿ ಇಟ್ಟಾಲುವ ಪ್ರಳಯಾಂತಕ ಪ್ರತಾಪ ಸಿಂಹನೇ ಅಲ್ಲ. ಬಾರಲೆ ಬಾ ಹುಚ್ಚು ಹಾದರದ ಹೆಣ್ಣು. ಪ್ರತಾಪ್ ಐ ಬಿಡಲೆ ಅವಳನ್ನು ಯಾರ ಲೆಕ್ಕತ್ತೆ ನನ್ನ ಪ್ರಣಯದ ಆಟದಲ್ಲಿ ಬಂದು ಪ್ರಳಯಾಂತಕನಂತೆ ಬಂದಿರುವ ಲಕ್ಕತ್ತೆ ನೀ ನನ್ನೆಲ್ಲ ಕಾರ್ಯವನ್ನು ಅಡ್ಡಗೈಸಿ ನಾನು ಕಾಪಾಡಿದ ಲಕ್ಕತ್ತೆ ಯಾರ್ಲೇ ನೀನು ಪ್ರತಾಪ್ ನಮ್ಮ ಮನೆ ಹೆಣ್ಣು
ಹೆಣ್ಮಕ್ಳು ಹಚ್ಕೊಳ್ಳೋ ಅರಿಶಿನ ಕುಂಕುಮನೇ ಕರ್ನಾಟಕ ಬಾವುಟ ಮಾಡ್ಕೊಂಡವ್ ನಾವು. ಬಾವುಟ ಮುಟ್ಟಿದ್ರೇ ಬಿಡಲ್ಲ. ಏನ್ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವಿ ಹೇಳಿ ಲೇ ಪ್ರತಾಪ್. ಗಲಾಟೆಯರನ್ನು ಗದರಿಸಿ ಗರ್ವದಿಂದ ದರ್ಪದ ಮಾತನಾಡಿ ಕಚ್ಚೆ ಹರಕು ಕೆಲಸ ಮಾಡುವ ನಿನ್ನಂತ ಹುತ್ತ ನನ್ನ ಮಕ್ಕಳನ್ನು ಮಜ್ಜೆ ಹರಿಯುವ ಹಾಗೆ ಪಡೆದು ಒಟ್ಟು ಬುದ್ಧಿ ಗಳಿಸಲು ಬಂದಿರುವ ರುದ್ರ ತಾಂಡವ ಈ ರುದ್ರ ರುದ್ರ ಲೇ ರುದ್ರ ಒಂದು ಸಾರಿ ಹೊಲಿಸಿದ ಬಟ್ಟೆಯನ್ನು ವರ್ಷಾನುಗಟ್ಟಲೆ ಹಾಕಿಕೊಂಡು ತಿರುಗುವ ಬಡಭಿಕಾರಿಯ ನನ್ನ ಮಗಳು ಇವತ್ತು ಈ ಶ್ರೀಮಂತ ಪ್ರತಾಪ ಸಿಂಹನ ಎದುರಿಗೆ ನಿಂತು ನಿವಾಸಿಗಳನ್ನು ಕಾಪಾಡುತ್ತೇನೆ ಎಂದು ಮಗಳು ಯಾಕೆ ಲೇ ಪ್ರತಾಪ್ ನಾನು ಬರವಣಿರಬಹುದು ಆಸ್ತಿ ಅಂತಸ್ತು ಐಶ್ವರ್ಯ ಇದೆ ಎಂದು ಮಂಡ ಹೆಣ್ಣನ್ನು ಕೆಣಕುತ್ತಾ ಹೋಗುವ ನಿನ್ನಂತ ಮಂಡನಲ್ಲ ಈ ರುದ್ರ ಒಳ್ಳೆಯ ಮಾತಿನಿಂದ ಇವರನ್ನು ಬಿಟ್ಟು ಇಲ್ಲಿಂದ ಹೊರಟೋಗು ಇಲ್ಲ ನಿನ್ನ ಶ್ರೀಮಂತಿಕೆ ಸಾಮ್ರಾಜ್ಯವನ್ನೇ ಸುಟ್ಟು ಹಾಕಿ ಕಾಮಜ್ವರದಿಂದ ಬರುತ್ತಿರುವ ನಿನ್ನ ಕೋಳಿಯಲ್ಲಿ ಚಪ್ಪಲಿ ಹಾರ ಹಾಕಿ ನಮ್ಮೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸಬೇಕಾಗುತ್ತದೆ ಯಾಚರ ಯಾಚರ ಕೂಲಿಗೆ ಗತಿಯಲ್ಲಿರುವ ಬಡ್ಡಿಯ ವಿರಾಮ ಕಾರಿ ನನ್ನ ಮಗಳೇ ನಾವು ತಂದು ಬಿಸಾಕಿದಾಗ ತಿಂದು ಬೆಳೆದು ದೊಡ್ಡವನಾದ ಬಡ್ಡಿಯ ಮಗನೇ ಇವತ್ತು ಈ ಪ್ರತಾಪ ಸಿಂಹನ ಎದುರಿಗೆ ನಿಂತು ನನ್ನನ್ನೆಯ ಚಪ್ಪಲಿ ಆರದಿಂದ ಮಾತನ ಆರ ಮಾಡಿ ಮೆರವಣಿಗೆ ಮಾಡಿಸುತ್ತೇನೆ ಎಂದು ಮಗಳಿದೆ ಸೋಳೆಯ ಮಗನೇ ಈ ನನ್ನ ಪುಸ್ತಕದಿಂದ ನಿನ್ನನ್ನು ಸುಟ್ಟಾಕಿ ಬಿಡುವ ಮಗನೇ ನೀನು ಬಿಡಿದ ಪಿಸ್ತೂಲಿನಿಂದ ಗುಂಡು ಹಾರಿಸುತ್ತಾನೆ ಎಂದು ಭಯಪಡುವ ಬೆಪ್ಪನಲ್ಲ ಈ ರುದ್ರ ತಾಯಿ ನಾಡಿಗಾಗಿ ಈ ಕನ್ನಡ ನಾರಿಯರಿಗಾಗಿ ನನ್ನಿಂದ ಒಳ್ಳೆಯದಾಗುದಾದ್ರೆ ನನ್ನ ಪ್ರಾಣ ಕೊಡುವುದಕ್ಕೂ ಸಿದ್ಧ ಹಾರಿಸಲಿ ಏ ನಿನ್ನ ಗುಂಡನ್ನು ಲೇ ರುದ್ರ ಈ ದುಂಡು ಮುಖದ ಚಲೇ ಒಡನೆ ಚಲ್ಲಾಟವಾಗಿ ನನ್ನ ಕಾಮದ ಮತ್ತವನ್ನು ಇಳಿಸಿಕೊಳ್ಳಬೇಕಾದರೆ ಸಮಯಕ್ಕೆ ಸರಿಯಾಗಿ ಬಂದು ಇವಳ ಮಾನ ರಕ್ಷಣೆ ಮಾಡಿದೆಯಲ್ಲ ಮಗನೇ ನಿನ್ನನ್ನು ಸಮಯ ಸಿಕ್ಕಾಗ ಸುಟ್ಟು ಹಾಕಿ ಈ ರೇವತಿಯ ಶೀಲವನ್ನು ಹರಿದು ತಿನ್ನಲಿಲ್ಲ ನನ್ನ ಹೆಸರು ಪ್ರೇಮಲೋಕದ ಕೋಟೆಯನ್ನು ಕಟ್ಟು ಪ್ರತಿರೋಧೆಯನ್ನು ತಾಳುವ ಪ್ರತಾಪ ಸಿಂಹನೇ ಅಲ್ಲ ಬರ್ತಿಲ್ಲ ರುದ್ರ ಬರ್ತೀನಿ ರೇವತಿ ಸಮಯ ಸಿಕ್ಕಾಗ ನೋಡಿಕೊಳ್ಳುತ್ತೇನೆ ನಾನಿಲ್ಲ ಬೇಡ ಹೋಗಲೇ ಹೋಗು ಈ ವಿಷಯ ನನ್ನ ಗೆಳೆಯ ರಾಯನನಿಗೇನಾದ್ರೂ ಗೊತ್ತಾಗಿದ್ರೆ ನಿನ್ನ ಅರಮನೆಯಲ್ಲಿ ನುಗ್ಗಿ ನಿನ್ನ ರಕ್ತವನ್ನು ಹರಿಸದೇ ಬಿಡಲಾರ ರುದ್ರ ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಶೀಲವನ್ನು ಕಾಪಾಡಬೇಕ ಈ ನಿನ್ನ ಋಣವನ್ನು ನಾನು ಯಾವತ್ತೂ ಮರೆಯೋದಿಲ್ಲ ಇದರಲ್ಲಿ ಋಣದ ಮಾತೇನಿದೆಯಕ್ಕ ಅನಾಥನಾದ ನನಗೆ ಸ್ವಂತ ತಮ್ಮನಂತೆ ಅಕ್ಕರಿ ತೋರಿಸಿ ಕೈ ತುತ್ತು ತಿನ್ನಿಸಿದ್ದೀಯಾ ಆ ನಿಮ್ಮ ಕೈ ತುತ್ತಿನ ಋಣ ನನ್ನ ಇವತ್ತು ಎಲ್ಲೆಲ್ಲಿಗೆ ಕರೆಸಿತು ಅಣ್ಣ ತಮ್ಮಂದಿರು ಕಾಣದ ಈ ನಿನ್ನ ಅಕ್ಕಳ ಬಾಳಿಗೆ ನೀನು ಭಾಗ್ಯ ಜ್ಯೋತಿಯಾಗಿ ಬಂದಿರುವೆ ಅದರಂತೆ ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜೀವನ ಸಾರ್ಥಕವಾಯ್ತು ಬಾರಪ್ಪ ಹೋಗಿ ನಿಮ್ಮ ಭಾವನವರಿಗೆ ಬುದ್ಧಿ ಕೊಟ್ಟು ಬರೋಣ ನಡೆಯಕ್ಕ ಹೋಗೋಣ